ಶಿರೂರು ಶ್ರೀ ಸಾವಿನ 13ನೇ ದಿನಕ್ಕೆ ನೆರವೇರಬೇಕಿದ್ದ ಆರಾಧನೆ ಮುಂದೂಡಿಕೆಯಾಗಿದೆ. ಸದ್ಯ ಪೊಲೀಸ್ ಸುಪರ್ದಿಯಲ್ಲಿದೆ ಶಿರೂರು ಮೂಲಮಠ. ತನಿಖೆ ಪೂರ್ಣಗೊಳ್ಳದ ಮತ್ತು ಎಫ್ಎಸ್ಎಲ್ ವರದಿ ಸಿಗದ ಕಾರಣ ಆರಾಧನೆ ನಡೆಸೋದಕ್ಕೆ ನಿರಾಕರಿಸಲಾಗಿದೆ. ಆರಾಧನೆ ನಡೆದರೆ ಸಾವಿರಾರು ಮಂದಿ ಭಕ್ತರು ಮಠಕ್ಕೆ ಬರಬೇಕಾಗುತ್ತೆ. ಭಕ್ತರು ಮಠಕ್ಕೆ ಬಂದರೆ ಸಾಕ್ಷ್ಯ ನಾಶವಾಗಬಹುದು ಅನ್ನೋ ಶಂಕೆಯನ್ನ ಪೊಲೀಸರು ವ್ಯಕ್ತಪಡಿಸ್ತಾ ಇದ್ದಾರೆ. ತನಿಖೆ ಪೂರ್ಣಗೊಳ್ಳಿಲ್ಲ ಒಂದು ಕಡೆ, ಮತ್ತೊಂದು ಕಡೆ ಎಫ್ಎಸ್ಎಲ್ನ ವರದಿ ಸಿಗದೇ ಇರೋ ಕಾರಣ ಆರಾಧನೆ ನಡೆಸೋದಕ್ಕೆ ನಿರಾಕರಿಸಲಾಗಿದೆ. ಶಿರೂರು ಶ್ರೀ ವೃಂದಾವನಸ್ಥರಾಗಿ 13ನೇ ದಿನಕ್ಕೆ ನೆರವೇರಬೇಕಿದ್ದ ಆರಾಧನೆಯನ್ನು ಮುಂದೂಡಲಾಗಿದೆ. ಸದ್ಯ ಶಿರೂರು ಮೂಲಮಠ ಪೊಲೀಸ್ ಸುಪರ್ದಿಯಲ್ಲಿದ್ದು ಸೋದೆ ಶ್ರೀ ವಿಶ್ವವಲ್ಲಭರು ಆರಾಧನೆ ನಡೆಸಲು ಪೊಲೀಸರಲ್ಲಿ ಅವಕಾಶ ಕೇಳಿದ್ರು. ಆದರೆ ತನಿಖೆ ಪೂರ್ಣಗೊಳ್ಳದ ಮತ್ತು ಎಫ್ಎಸ್ಎಲ್ ವರದಿ ಸಿಗದ ಕಾರಣ ಪೊಲೀಸರು ಮೂಲಮಠದಲ್ಲಿ ಆರಾಧನೆ ನಡೆಸೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ಆರಾಧನೆ ನಡೆದ್ರೆ ಸಾವಿರಾರು ಮಂದಿ ಭಕ್ತರು ಮಠಕ್ಕೆ ಬರಬೇಕಾಗತ್ತೆ, ಪೂಜೆ ಪುನಸ್ಕಾರ ಅನುದಾನ ನಡೆಸಬೇಕಾಗತ್ತೆ. ಆದರೆ ಈ ಎಲ್ಲಾ ಪ್ರಕ್ರಿಯೆಯಿಂದ ಸಾಕ್ಷ್ಯ ನಾಶವಾಗಿ ತನಿಖೆಗೆ ಹಿನ್ನಡೆಯಾಗಬಹುದು ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ಆರಾಧನೆಗೆ ಅವಕಾಶ ಕೊಟ್ಟಿಲ್ಲ. ತನಿಖೆ ಪೂರ್ಣ ಆದ ಮೇಲೆ ಒಂದು ದಿನ ಆರಾಧನಾ ಪ್ರಕ್ರಿಯೆ ಮಾಡೋದಾಗಿ ಸೋದೆ ಸ್ವಾಮೀಜಿ ಹೇಳಿದ್ದಾರೆ. 13ನೇ ದಿನಕ್ಕೆ ಆರಾಧನೆ ನೆರವೇರಬೇಕಿತ್ತು, ಆದರೆ ತನಿಖೆ ಇನ್ನೂ ಪೂರ್ಣಗೊಂಡಿಲ್ಲ. ಜೊತೆಗೆ ಎಫ್ಎಸ್ಎಲ್ನ ವರದಿ ಕೂಡ ಬಂದಿಲ್ಲ. ಇದೇ ಹಿನ್ನೆಲೆಯಲ್ಲಿ ತನಿಖೆ ಪೂರ್ಣಗೊಳ್ಳದ ಕಾರಣ ಆರಾಧನೆಗೆ ಅವಕಾಶ ನೀಡೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಆರಾಧನೆ ನಡೆದ್ರೆ ಸಾವಿರಾರು ಮಂದಿ ಮಠಕ್ಕೆ ಬರ್ತಾರೆ, ಸಾಕ್ಷ್ಯ ನಾಶವಾಗುವ ಸಾಧ್ಯತೆ ಇರುತ್ತೆ ಅಂತ ಪೊಲೀಸರು ನಿರಾಕರಿಸಿದ್ದಾರೆ.